ಕೂಡ ಬರದಂತ ಒಂದು ಅಪರೂಪದ ಕವಿತೆ ಇದು ಭಾದ್ರಪದರ ಬಯೋವಿಷ್ಣು. ಈ ಭಾದ್ರಪದ ಅಂದ್ರೆ ಏನು ಅಂತ ಅನೇಕರಿಗೆ ಕೇಳಬಹುದು, ಯಾಕಂದ್ರೆ ನಮ್ಮ ಸಂಸ್ಕೃತಿಯ ಪರಿಚಯ. ಇದು ಸೆಪ್ಟೆಂಬರ್ ಕೊನೆ ಮತ್ತು ಅಕ್ಟೋಬರ್ ಪ್ರಾರಂಭದಲ್ಲಿ ಬರತಕ್ಕಂತ ಭಾದ್ರಪದ ಮಾಸ. ಅದು ನಮ್ಮ ಬಯೋವಿಷ್ಣು ಭಕ್ತರಿಗೆ ಒಂದು ಸುಗ್ಗಿ ಕಾಲ. ಅದರ ಒಂದು ಭಾದ್ರಪದ ಬಯಲು ಸೀಮೆ 1937 ಬರೆದಿದ್ದು ಪಕ್ಷಿಕಾಶಿ ಸಂಘದಲ್ಲಿ ಬಂದಿದೆ. ನಾನು ನಾಯಿ ಮೆಟ್ಟು ಕೊಡೆ ನಾಲ್ವರೆ ತಿರುಗಾಟಕ್ಕೆ, ನಾನು ನಾಯಿ ಮೆಟ್ಟು ಕೊಡೆ ನಾಲ್ವರೆ ತಿರುಗಾಟಕ್ಕೆ ಹೊರಟೆ ಬಂದು ನಸುಕು ಬಿಡೆ ಬೆಳಗು ಹಿರಿಯ ನೋಟಕ್ಕೆ, ಬಾನು ಭುವಿ ಮುಗಿಲು ರವಿ ಹೊರಟರೊಡನೆ ನಮ್ಮ ಒಡನೆ ರಸದೌತಣ ಉದೂಟಕ್ಕೆ, ಸಹ್ಯಾದ್ರಿಯ ಪ್ರಕೃತಿ ಭಾಮೆ ಸೌಂದರ್ಯ ಪರಾಕ್ರಮಿ, ಸಹ್ಯಾದ್ರಿಯ ಪ್ರಕೃತಿ ಭಾಮೆ ಸೌಂದರ್ಯ ಪರಾಕ್ರಮಿ, ಭಾದ್ರಪದದ ಬಯಲು ಸೀಮೆ ರಮ್ಯತೆಯಲ್ಲಿ ಸಂಯಮಿ, ಅಡವಿ ಹುಚ್ಚು ಬೆಟ್ಟ ಕೆಚ್ಚು ಇಲ್ಲದದಕ್ಕೆ ಮಿತಿಯ ಮೆಚ್ಚು, ಸೊಬಗಿನೋಳು ಸಂಯಮಿ, ಸೊಬಗಿನೋಳು ಸಂಯಮಿ, ಹಳದಿ ಹೊನಲು ಹರಿದು ಹೋಯಿತು ಮತ್ತೆ ಕೆಂಪಿನೋ ಕುಳಿ, ಮದುವೆಯಾಯಿತು ಹೊಸಗೆಯಾಯಿತು ಉಷೆಗೆ ಮೂಡುವ ಬಾನಲ್ಲಿ, ಕಂಪಿನುಸಿರ ನೆಸೆಯ ಬಿಸಿಲು ಕಂಪಿನುಸಿರ ನೆಸೆಯ ಸುಸಿಲು ಹುಟ್ಟಿ ಬಂತು ಹಸುಳೆ ಬಿಸಿಲು, ಹಬ್ಬವಾಯಿತು ಫಲದಲ್ಲಿ, ಗುಬ್ಬಳಿಸಿದು ವೆನಿತು ಚೋರೆ ಮರದ ಸೊಪ್ಪಿನೊಡಲಲ್ಲಿ, ಕಿವಿಯ ದೋಣಿ ಆಯಿತು ಬೇರೆ ಹಕ್ಕಿದನಿಯ ಕಡಲಲ್ಲಿ, ಮೆಯ್ಯ ತೋರೆ ಹೊನ್ನ ಹೊತ್ತು ಪಡುವ ನೆಡೆಗೆ ನೀಳವಾಯಿತು ನೆರಳು ಮರದ ಬುಡದಲ್ಲಿ, ಜೋಳದ ಬೆಳೆ ಕೊಯ್ಯಲಾಯಿತು ಬಣವೆಯಾಯಿತು ಫಲದಲ್ಲಿ, ನೆತ್ತರರ್ಧ ಸೇರುವೆಯಾಯಿತು ಒಕ್ಕಲಿಗನ ಬಲದಲ್ಲಿ, ಹುರುಳಿ ರಾಗಿ ಹರಳು ತೋರಿ ಹಸುರ ಬೀಸು ತಿಹವು ಚಿಗುರಿ ಮತ್ತೆ ಮತ್ತೆ ನೆಲದಲ್ಲಿ, ಮತ್ತೆ ಉತ್ತ ನೆಲದಲ್ಲಿ ಕಣಿವೆಗಿಳಿದು ಗೋಡೆಗೇರಿ ಜೇನ್ಗನಸಿನ ಪಾಲುಳು ನಿಲ್ಲುತೊಮ್ಮೆ ನಡೆಯುತೊಮ್ಮೆ ಕಣ್ಣಾಲೆಗೆ ತೇಲಲು, ಕಬ್ಬಿಗ ನೆಲೆಯ ಕಬ್ಬಿಣ ಗಾಣ ಕಬ್ಬು ಅದಕ್ಕೆ ಜಗತ್ಪ್ರಾಣ, ಕಬ್ಬವೇ ರಸವಾಗಲು, ಮಲೆಯ ಹೆಣ್ಣು ಬಯಲ ಹೆಣ್ಣು ಗೊಳುಮೆ ಇದ್ದರೆದೆಯಲ್ಲಿ ಎಲ್ಲ ಚೆನ್ನು ಎಲ್ಲ ಹೊನ್ನು, ಭೇದ ವಿಹುದೆ ಬೆದೆಯಲಿ, ಮಲೆಯ ನೆಲವೋ ಬಯಲ ಹೊಲವೋ ಬೇರೆ ಧೇನು ಆದರೇನು, ಅಮೃತವಿರದೆ ಸೊದೆಯಲಿ ಅಮೃತವಿರದೆ ಸೊದೆಯಲಿ. ನಮಸ್ಕಾರ ಕಣಿವೆಯವರಿಗೆ ಧನ್ಯವಾದಗಳು.